ಸಾಪ್. ಸೊ ಮದುವೆ ಎಲ್ಲ ಮುಗೀತು. ನಮ್ಮ ಅಕ್ಕನ ಮನೇಲಿದ್ದೀನಿ ನೋಡಿ, ಬ್ಯಾಕ್ಗ್ರೌಂಡ್ ಎಲ್ಲ ಎವ್ರಿಥಿಂಗ್ ಇಸ್ ಗುಡ್. ಸೊ ಎಲ್ಲ ಚೆನ್ನಾಗಿ ನಡೀತಿದೆ. ಸ್ಟಿಲ್ 2 more days. ಇವತ್ತು ಬಿಟ್ಟರೆ ನಾಳೆ ಸಂಡೇ, ಟುಡೇ ಸ್ಯಾಟರ್ಡೆ. ಇವತ್ತು ಬೆಳಗ್ಗೆಯಿಂದ ಫುಲ್ ರೆಸ್ಟ್ ಆಗೋಗ್ಬಿಟ್ಟಿದೆ, ಫುಲ್ ಸುಸ್ತಾಗೋಗ್ಬಿಟ್ಟಿದ್ವಿ, ಮದುವೆ ಅಲ್ವಾ. ಸೊ ಎಂಜಾಯ್ ದಿಸ್ ಸೀನರಿ. ಒಂದು ಕ್ವಿಕ್ ಶಾರ್ಟ್ಸ್ ತೊಗೊತೀನಿ ಆ್ಯಂಡ್ ವಿಲ್ ಬಿ ಹ್ಯಾವಿಂಗ್ ಸಮ್ ಟೈಮ್ ಲ್ಯಾಬ್ಸ್, ಹೈಪರ್ ಲ್ಯಾಬ್ಸ್ ಅಂತ ಟೈಮ್ ಲ್ಯಾಬ್ಸ್ ಸಮಥಿಂಗ್. ಸೊ ಇಷ್ಟೊತ್ತಕ್ಕೆ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸೊಬ್ಬರಾಗಿದ್ದರೆ. ಆ್ಯಂಡ್ ಲೆಟ್ಸ್ ರೀಚ್ 4K ಸಬ್ಸ್ಕ್ರಿಪ್ಷನ್ ಬಿಫೋರ್ ನ್ಯೂ ಇಯರ್. ಓಕೆ, ನಿಮಿಷ ಟ್ರೈ ಮಾಡಿದ್ಮೇಲೆ ಇವಾಗ ಬೆಂಕಿ ಎತ್ಕೊಂಡಿದೆ. ಓ ಮೈ ಗಾಡ್, ಲೆಟ್ಸ್ ಗೋ. ನಾನು ಕಾಣಿಸ್ತಾ ಇಲ್ಲ, ಬೆಂಕಿ ಮಾತ್ರ ಕಾಣಿಸ್ತದೆ. ಸಿ, ಐ ವಿಲ್ ಶೋ ಯು. ಚಳಿ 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 ಬಿಸಿ ಕಾಯಿಸ್ಕೊಂಡು ಹೆಂಗಿದೆ ಗೊತ್ತಾ? ಏನಪ್ಪ ಇದೆಯಾ? ಬಿಸಿ ಇದೆಯಾ? ಕೇಳಂಗಿಲ್ಲ ಏನದು? ಕೊಟ್ಬರೋಣ ಅಂತೇಳಿ ನಾವು ಇದು ಮಾಡಿದ್ವಿ. ಮಾಡಲ್ಲ ಯಾರು ಈ ಒಂದು ವರ್ಷದಿಂದ ಇರೋದು ಇವತ್ತು ನೆನ್ನೆ ತಗೊಂಡು ಹೋಗ್ತಾರ. ಓನರು ಮಾಡಿದ್ರ ಅಂತ ನೆನ್ನೆ ಮೊನ್ನೆ ಒಂದಾಗ ನೋಡ್ಕೊಂಡು ಹೋಗ್ಯಾರ.
ಯೋಪ್ ವಿ ಆರ್ ಹಿಯರ್. ನಮ್ಮ ದೊಡ್ಡಮ್ಮ ಮನೆಗೆ ಬಂದಿದ್ದೀವಿ. ನಮ್ಮ ದೊಡ್ಡಪ್ಪ ಇದ್ದಾರೆ, ನಮ್ಮ ದೊಡ್ಡಮ್ಮ ಆಚೆ ಕೆಲ್ಸಕ್ಕೆ ಹೋಗಿದ್ದಾರೆ. ನಮ್ಮ ದೊಡ್ಡಮ್ಮ, ಇದು ನಮ್ಮ ದೊಡ್ಡಮ್ಮನ ಮನೆ ನೋಡಿ. ಸಿ ಸಿ ಸಿಂಪಲ್ ಹಳ್ಳಿ ಮನೆ, ಗೊತ್ತಲ್ಲ. ನಮ್ಮ ದೊಡ್ಡಪ್ಪನ ಪರಿಚಯ ಮಾಡಿಸ್ತೀನಿ. ದೊಡ್ಡಮ್ಮ ಯಾರು? ಇದು ವಿಡಿಯೋ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ, ಸಾವಿರಾರು ಜನ ನೋಡ್ತಾರೆ. ನಮ್ಮ ದೊಡ್ಡಪ್ಪ ಇವರು ಮಾಡ್ತಾ ಇದ್ದಾರೆ. ನನಗೆ ಊರ ಹೆಸರು ಹೊಸಕೊಪ್ಲದಲ್ಲಿರೋದು. ನಾವು ಅವಾಗಲೇ ಒಂದು ಟೈಮ್ ಲ್ಯಾಬ್ಸ್ ನೋಡೋದ್ರಲ್ಲ, ಒಂದು ಶಾರ್ಟ್ಸ್ ನೋಡೋದ್ರಲ್ಲ, ಅಷ್ಟು ಬ್ಯೂಟಿಫುಲ್ ಏರಿಯಾ ಇದು. ನಮ್ಮ ದೊಡ್ಡಪ್ಪ ಇವರು. ನಮ್ಮ ದೊಡ್ಡಮ್ಮ ಕೆಲ್ಸಕ್ಕೆ ಹೋಗಿದ್ದಾರೆ, ಅವರು ಬರ್ತಾರೆ ನಮ್ಮ ಬಿ ಗೊತ್ತಿಲ್ಲ, ನೋಡೋಣ. ಆ್ಯಂಡ್ ಪ್ಲೇಸ್ ಚೆನ್ನಾಗಿದೆ, ಶಾರ್ಟ್ಸ್ ಎಂಜಾಯ್ ಮಾಡಿ. ಥ್ಯಾಂಕ್ ಯು ಸೊ ಮಚ್ ಫಾರ್ ವಾಚಿಂಗ್ ಆ್ಯಂಡ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನೋ ತುಂಬ ಕಂಟೆಂಟ್ ಬರುತ್ತೆ. ಮೀಟ್ ಯು ಇನ್ ಅನದರ್ ವಿಡಿಯೋ. ಬಾಯ್.